हरि ओम पणंबरु श्री गुरु सदानंदरु रचिसिद तुळु कन्नड भक्ति गीतेगळन्नोळगोंड कीर्तनामृत पुस्तकदिंद आयद श्री लक्ष्मीनारायण देवर भजना हाडिन वीडियो आल्बम अंधेरी पश्चिमदल्लिरुव श्री मद्भारत मंडळिय आडळितक्कोळपट्ट श्री लक्ष्मीनारायण मंदिरद 22ने वार्षिक ಪ್ರತಿಷ್ಠಾ ವರ್ಧಂತಿ ಮಹೋತ್ಸವ ದಿನದಂದು ಲೋಕಾರ್ಪಣೆ ಮಾಡುತ್ತಿದ್ದೇವೆ. ಇದು ನಮ್ಮ ಕುಟುಂಬದ ಹಾಗೂ ಕೀರ್ತನಾಮೃತ ತಂಡದ ಭಕ್ತಿಪೂರ್ವಕ ಕೊಡುಗೆಯಾಗಿರುತ್ತದೆ. ಮುಂಬೈ ಮಹಾನಗರದ ಕಟಾವ್ ಬಿಲ್ಡಿಂಗ್ ಬ್ಯಾಂಕ್ ಸ್ಟ್ರೀಟ್ ಫೋರ್ಟ್ನಲ್ಲಿ 1978ನೇ ಇಸವಿಯಲ್ಲಿ ಶ್ರೀ ಮದ್ಭಾರತ್ ಮಂಡಳಿ ತನ್ನ ಶತಮಾನೋತ್ಸವವನ್ನು ಆಚರಿಸಿತ್ತು. ಇದಕ್ಕಿಂತ ಮೊದಲು ಅಂದರೆ 1878ನೇ ಇಸವಿಯಲ್ಲಿ ಸ್ಥಾಪನೆಯಾದ ನಂತರ 8 ವಿವಿಧ ಕಟ್ಟಡಗಳ ಆವರಣದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ದೇವರ ಮೂರ್ತಿಯನ್ನು ಪೂಜಿಸಲಾಗುತ್ತಿತ್ತು. ಒಂದು ಸರ್ ದಿನ್ ಶಾ ಪೆಟಿಟ್ ಕಂಪನಿ, 2 ಝವೇರಿ ಹೌಸಿಂಗ್ ಮೇಡೋ ಸ್ಟ್ರೀಟ್, 3 ಜಾನ್ ಫಕೀರ್ ಕಂಪನಿ ಅಪೋಲೋ ಸ್ಟ್ರೀಟ್, 4 ಗೋಗಾ ಸ್ಟ್ರೀಟ್ನಲ್ಲಿದ್ದ ಒಂದು ಕಟ್ಟಡ, 5 ಪ್ರೇಯರ್ ಡಿ ಮತ್ತು ಸನ್ಸ್ ಮರ್ಜಬಾನ್ ಸ್ಟ್ರೀಟ್, 6 ಫ್ರೆಂಚ್ ಬ್ಯಾಂಕ್ ಕಟ್ಟಡ, 7 ಬಾಂಬೆ ಹೌಸ್ ಮೋದಿ ಸ್ಟ್ರೀಟ್, 8 ಮೊಗವೀರ ವ್ಯವಸ್ಥಾಪಕ ಮಂಡಳಿ ನಾನಾಬಾಯಿ ಲೇನ್. ಕಾಲಕ್ರಮೇಣ ಕೋಟೆ ವಲಯದಲ್ಲಿ ವಾಸಿಸುತ್ತಿದ್ದ ಜನರು ಉಪನಗರದಲ್ಲಿ ವಾಸ್ತವ್ಯ ಹೂಡಲಾರಂಭಿಸಿದ್ದರಿಂದ ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಅಲ್ಪ ಸಮಯದವರೆಗೆ ಶ್ರೀ ಮಹಾಲಕ್ಷ್ಮಿ ಸೊಸೈಟಿ ಅಂಧೇರಿ ಪಶ್ಚಿಮದಲ್ಲಿ 2 ಕೋಣೆಗಳಲ್ಲಿ ಶ್ರೀ ದೇವರ ಪೂಜೆಗಳನ್ನು ನಡೆಸಲಾಗುತ್ತಿತ್ತು. ಶ್ರೀ ಮದ್ಭಾರತ್ ಮಂಡಳಿಯ ದೇವಸ್ಥಾನ ನಿರ್ಮಿಸುವ ಕನಸು ನನಸಾಗುವಂತೆ 1984ರಲ್ಲಿ ಶ್ರೀ ಮಹಾಲಕ್ಷ್ಮಿ ಕೋಆಪರೇಟಿವ್ ಹೌಸಿಂಗ್ ಸೊಸೈಟಿಯವರು ತಮ್ಮ ಅಧೀನದ ಹಾಗೂ ಪಕ್ಕದಲ್ಲಿದ್ದ 2200 ಚದರ ಗಜ ವಿಸ್ತೀರ್ಣ ಸ್ಥಳವನ್ನು ತುಂಬು ಹೃದಯದಿಂದ ಭೂದಾನವಾಗಿ ನೀಡಿರುತ್ತಾರೆ. ಅದೇ ಸ್ಥಳದಲ್ಲಿ ಅಂದರೆ ಈಗಿನ ಮೊಗವೀರ ಭವನದ ಹತ್ತಿರ ದಿನಾಂಕ 29/8/1999ರಲ್ಲಿ ಪೇಜಾವರ ಮಠಾಧೀಶರಾದ ಶ್ರೀ ಶ್ರೀ ವಿಶ್ವೇಶ ತೀರ್ಥ ಸ್ವಾಮೀಜಿಯವರ ದಿವ್ಯ ಹಸ್ತದಿಂದ ಶಂಕುಸ್ಥಾಪನೆಗೊಂಡಿತು. ದಿನಾಂಕ 29/3/2002ರಲ್ಲಿ ಶ್ರೀ ಶ್ರೀ ವಿಶ್ವೇಶತೀರ್ಥ ಸ್ವಾಮೀಜಿ ಪೇಜಾವರ ಮಠಾಧೀಶರೇ ತಮ್ಮ ಅಮೃತ ಹಸ್ತದಿಂದ ಶ್ರೀ ಲಕ್ಷ್ಮೀನಾರಾಯಣ ದೇವರ ಪ್ರತಿಷ್ಠಾ ಕಾರ್ಯ ನಡೆಸಿಕೊಟ್ಟು ಲೋಕಾರ್ಪಣೆಗೊಳಿಸಿದರು. ಶ್ರೀ ಮದ್ಭಾರತ್ ಮಂಡಳಿ ಮುಂಬೈ ಕಳೆದ 146 ವರ್ಷಗಳಲ್ಲಿ ನಡೆದು ಬಂದ ದಾರಿ. ಮೊಗವೀರ ಬಂಧುಗಳ ಧಾರ್ಮಿಕ ನೇತಾರರಾಗಿದ್ದ ಕಣ್ಣಂಗಾರು ಶ್ರೀ ರಾಮ ಪಂಜಿಯವರಿಂದ ಸ್ಥಾಪನೆಗೊಂಡಿರುವ ಶ್ರೀ ಮದ್ಭಾರತ್ ಮಂಡಳಿ ಶ್ರೀ ದೇವರ ಪೂಜೆ ಪುರಸ್ಕಾರ ಭಜನೆ ಅರ್ಚನೆ ಮಾಡುವುದರ ಮೂಲಕ ಇಹಲೋಕದಲ್ಲಿ ನೆಮ್ಮದಿ ಅದೇ ರೀತಿ ಪಾರಮಾರ್ಥಿಕ ಸುಖವನ್ನು ಹೊಂದಲು ಸಾಧ್ಯವೆನ್ನುವ ದಿಶೆಯನ್ನು ಸ್ಥಾಪಿಸಿದಂದಿನಿಂದ ಇಂದಿನವರೆಗೂ ತೋರಿಸುತ್ತಾ ಬಂದಿದೆ. ಮುಂಬೈ ಮಹಾನಗರದಲ್ಲಿ ಸ್ಥಾಪಿಸಲ್ಪಟ್ಟ ತುಳು ಕನ್ನಡಿಗರ ಪ್ರಥಮ ಹಾಗೂ ಹಿರಿಯ ಧಾರ್ಮಿಕ ಕ್ಷೇತ್ರ ಇದಾಗಿದೆ ಎನ್ನುವುದಕ್ಕೆ ಈ ಕ್ಷೇತ್ರದ ವಿಶೇಷತೆಯಲ್ಲಿ ಒಂದಾದ ಸರಿಸುಮಾರು ಹಲವಾರು ಧರ್ಮ ಗ್ರಂಥಗಳ ಪಾರಾಯಣ ಮತ್ತು ಅರ್ಥ ವಿವರಣೆ ಜನರ ಮನಸ್ಸು ಮತ್ತು ಹೃದಯಕ್ಕೆ ತಲುಪುವಂತಹ ಮಹತ್ ಕಾರ್ಯವು ಕಳೆದ 146 ವರ್ಷಗಳಿಂದ ನಡೆದು ಬಂದಿರುತ್ತದೆ. ಇದರಲ್ಲಿ ಉತ್ತರ ರಾಮಕಥಾ, ಕರ್ನಾಟಕ ಭಾರತ ಕಥಾಮಂಜರಿ, ಸುರಘ ಭಾರತ, ಶ್ರೀಮದ್ ಭಾಗವತ, ವಾಲ್ಮೀಕಿ ರಾಮಾಯಣ, ತೊರವೆ ರಾಮಾಯಣ, ಶಂಕರ ಸಂಹಿತೆ ಮತ್ತು ಲಕ್ಷ್ಮೀಶ ಜೈಮಿನಿ ಭಾರತ ಮೊದಲಾದವುಗಳಾಗಿರುತ್ತದೆ. ಅನಾಮಧೇಯ ಕವಿ ಬರೆದಿರುವ ಶಂಕರ ಸಂಹಿತೆ ಎಂಬ ಗ್ರಂಥದ ಮುದ್ರಣ ಹಾಗೂ ಮಹಾಕವಿ ಪರಮ ದೇವಾಂಕ ರಚಿಸಿರುವ ತುರಂಗ ಭಾರತದ ಮುದ್ರಣದ ಮಹಾನ್ ಕಾರ್ಯವು
ಶ್ರೀ ಕ್ಷೇತ್ರದ ಆಧ್ಯಾತ್ಮಿಕ ಸಾಧನೆಯ ಮುಕುಟಪ್ರಾಯವಾಗಿದೆ. ಈ ವಿಡಿಯೋ ಆಲ್ಬಮ್ ಅನ್ನು ಹೆಚ್ಚಿನ ಭಕ್ತಾದಿಗಳಿಗೆ ರವಾನಿಸುವ ಕೃಪೆ ಮಾಡಿ ಶ್ರೀ ಲಕ್ಷ್ಮೀನಾರಾಯಣ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಬೇಡಿಕೊಳ್ಳುವ ನಿಮ್ಮ ಹಿತೈಷಿ ಹಾಗೂ ಕೀರ್ತನಾಮೃತ ಪುಸ್ತಕದ ಪ್ರಕಾಶಕರು ಶ್ರೀ ಚಂದ್ರಶೇಖರ್ ರಾಮಸಾಲ್ಯಾನ್ ಮತ್ತು ಡಾಕ್ಟರ್ ಶ್ರೀಮತಿ ಜಯಶ್ರೀ ಚಂದ್ರಶೇಖರ್ ಸಾಲ್ಯಾನ್ ಮುಂಬೈ, ಭುವಾಜಿ ರಾಮಟಿ ಕೋಟ್ಯಾನ್ರವರ ಮಗ ಮತ್ತು ಸೊಸೆ ಹಾಗೂ ಕುಟುಂಬಸ್ಥರು. ಕೀರ್ತನಾಮೃತ ಪುಸ್ತಕದ ಮೂಲ ಕೃತಿ ಪಣಂಬೂರು ಶ್ರೀ ಗುರು ಸದಾನಂದರು, ಸಂಪಾದಕರು ಭುವಾಜಿ ರಾಮಟಿ ಕೋಟ್ಯಾನ್ ಬೈಕಂಪಾಡಿ, ಪಣಂಬೂರು ಶ್ರೀ ಗುರು ಸದಾನಂದರ ಮೊದಲ ಶಿಷ್ಯರು. ಮುನ್ನುಡಿ ಶ್ರೀ ಜಿ ಕೆ ರಮೇಶ್ ಕಾಡಿಪಟ್ನ, ಪ್ರಸ್ತಾವನೆ ಶ್ರೀ ದಯಾನಂದ್ ಎಲ್ ಬಂಗೇರ ಉಚ್ಚಿಲ, ರಾಗ ಸಂಯೋಜನೆ ಮಾಡಿ ಹಾಡಿರುವವರು ಶ್ರೀ ಹೇಮಚಂದ್ರ ಯರ್ಮಾಳ್ ನಾದಲಹರಿ ಮ್ಯೂಸಿಕಲ್, ಮರುಮುದ್ರಣ ಶ್ರೀ ಶರತ್ ಉಚ್ಚಿಲ ನಿನಾದ್ ಆಡಿಯೋ ರೆಕಾರ್ಡಿಂಗ್ ಸ್ಟುಡಿಯೋ ಉಡುಪಿ, ಮಾಹಿತಿ ಸಂಗ್ರಹಣೆ ಡಾಕ್ಟರ್ ಜಿ ಪಿ ಕುಸುಮ ಅವರು ಬರೆದ ಪುಸ್ತಕ 140 ವರ್ಷಗಳ ಶ್ರೀ ಮದ್ಭಾರತ್ ಮಂಡಳಿ ಮುಂಬೈ. ಧನ್ಯವಾದಗಳು. ಲಕ್ಷ್ಮೀನಾರಾಯಣ ಭಕ್ತಪರಾಯಣ, ಲಕ್ಷ್ಮೀನಾರಾಯಣ ಭಕ್ತಪರಾಯಣ, ಅಕ್ಷಯ ನಿಜ ಸುಖದಿಚ್ಛೇಯ ಪೂರೈಸುವ ಮೋಕ್ಷದಾಯಕ ಗುರು ಸಚ್ಚಿದಾನಂದ ನಮೋ, ಮೋಕ್ಷದಾಯಕ ಗುರು ಸಚ್ಚಿದಾನಂದ ನಮೋ. ಭಯವರ್ಜಿತ ಭವನ ಜನಾರ್ಜಿತ, ಭವ ಭಯವರ್ಜಿತ ಭವನ ಜನಾರ್ಜಿತ, ಕವಿ ಜನ ಪೂಜಿತ ಕವಿ ಜನ ಪೂಜಿತ, ಶಿವ ಸಖನ ಜಪಿತ ಕವಿ ಜನ ಪೂಜಿತ, ಶಿವ ಸಖನ ಜಪಿತ, ಲಕ್ಷ್ಮೀನಾರಾಯಣ ಭಕ್ತ ಪಾರಾಯಣ.
ವಾಸುಕಿ ಶಯನನೆ ಭೂಸುರ ಪ್ರಿಯನೆ ಲೇಸು ಶುಭೋದಾಯನೆ ದಾಸರ ದಾಸ ನಮೋ ವಾಸುಕಿ ಶಯನನೆ ಭೂಸುರ ಪ್ರಿಯನೆ ಲೇಸು ಶುಭೋದಾಯನೆ ದಾಸರ ದಾಸ ನಮೋ ಚಿತ್ತಾನಂದ ನಿತ್ಯಮೂರ್ಜಗದ್ವಂದ್ಯ ಸತ್ ಚಿತ್ತಾನಂದ ನಿತ್ಯಮೂರ್ಜಗದ್ವಂದ್ಯ ಮುಕ್ತಿದಾಯಕ ಪರವಸ್ತು ಸದಾನಂದ ಮುಕ್ತಿದಾಯಕ ಪರವಸ್ತು ಸದಾನಂದ ಲಕ್ಷ್ಮೀನಾರಾಯಣ ಭಕ್ತಪರಾಯಣ ಲಕ್ಷ್ಮೀನಾರಾಯಣ ಭಕ್ತಪರಾಯಣ ಅಕ್ಷಯ ನಿಜ ಸುಖದಿಚ್ಛೇಯ ಪೂರೈಸುವ ಮೋಕ್ಷದಾಯಕ ಗುರು ಸಚ್ಚಿದಾನಂದ ನಮೋ ಮೋಕ್ಷದಾಯಕ ಗುರು ಸಚ್ಚಿದಾನಂದ ನಮೋ